ಚಲುವೆ ಸೇರಿ ನನ್ನ ಒಲವೇ ಯುಗವನ್ನು ಕ್ಷಣವಾಗಿದೆ. ಉತ್ತರ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ. ಉತ್ತರ ಬಾರೆ ನನ್ನ ಚಲುವೆ ಸೇರಿ ನನ್ನ ಒಲವೇ ಯುಗವನ್ನು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ.
ಬಾಳಲ್ಲಿ ಕನಸೂಗಿದೆ. ಹಿಂದೆ ಕೊಯಿ ಪವತದಾಗಿದೆ, ಯೌವನದ ಭಾರಕ್ಕೆ ಕನಸೂಗಿದೆ. ಕನಸಲ್ಲ ನನಸಾಗಿ ಬಳಿ ಸಾರಿದೆ. ಕನಸಲ್ಲ ನನಸಾಗಿ ಬಳಿ ಸಾರಿದೆ. ಮನಸ್ಸಲ್ಲ ಹಗುರಾಗಿ ಸುಖವಂದಿದೆ. ಬಾರೆ ನನ್ನ ಚೆಲುವೆ, ಸೇರೆ ನನ್ನ ಒಲವೇ, ಯುಗವನ್ನು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಚಂದ್ರ ಕಂಡ ಈ ಜೋಡಿಯ, ನಾಚೂತನಿಂದ ಈ ಜೋಡಿಯ. ಆ ಚಂದ್ರ ಕಂಡ ಈ ಜೋಡಿಯ, ನಾಚೂತನಿಂದ ಈ ಜೋಡಿಯ. ಮಧುಚಂದ್ರ ನಾಡಿದ ಸವಿಗಾನಕ್ಕೆ, ಮಧುಚಂದ್ರ ನಾಡಿದ ಸವಿಗಾನಕ್ಕೆ. ಬೆರೆಯೋಣ ಬಳಿ ಬಾರೆ ಮಧುಮಂತಕ್ಕೆ. ಉತ್ತರ ಬಾರೆ ನನ್ನ ಚೆಲುವೆ, ಸೇರೆ ನನ್ನ ಒಲವೇ, ಯುಗವನ್ನು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ನಾನು ನನ್ನ ಹೃದಯದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದೆ. ಇಂದು ಲಭಿಸಿತು ಪ್ರಿಯ. ಉತ್ತರ ದೇವರ ದರ್ಶನವನ್ನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೇನು ಸಿದ್ಧಪಡಿಸಿ? ಉತ್ತರ ನನ್ನ ಸರ್ವಸ್ವವನ್ನು ತಮಗಾಗಿ ಕೊಟ್ಟಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ಪ್ರಿಯ? ಈ ನಿನ್ನ ಹೃದಯದ ಪ್ರೇಮ ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ? ಅದು ನಾನು ಬಲ್ಲೆ ಪ್ರೇಯಸಿ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ಉತ್ತರ ವಸಂತದ ಬಳ್ಳಿ, ವಸಂತದ ಬಳ್ಳಿಗಳು ದಿನ ದಿನವೂ ಹೊಸ ಹೊಸದಾಗಿ. ಪ್ರಿಯರ ಮಣಿ ಹರ್ಷದಲ್ಲಿ, ಪ್ರಿಯರ ಮಣಿ ಹರ್ಷದಲ್ಲಿ ಯೌವನ ಬಾಳಿನ ವಂಬಾಳೆ, ಪ್ರೀತಿಯು ಬಾಡದ ಮಾಲೆ. ಯೌವನ ಬಾಳಿನ ವಂಬಾಳೆ, ಪ್ರೀತಿಯು ಬಾಡದ ಮಾಲೆ. ನಲ್ಮೆಯ ನೀಗುವ ಪ್ರೇಮದ ಬಾಳೆ, ನಲ್ಮೆಯ ನೀಗುವ ಪ್ರೇಮದ ಬಾಳೆ. ಒಲವೇ ಸುಖದ ಪ್ರಿಯರ ಮಣಿ ಬಾಬಾ, ಹರ್ಷದಿ ನಾವು ನಲಿಯುವ ಬಾರೆ. ಪ್ರಿಯರ ಮಣಿ ಹರ್ಷದಲ್ಲಿ ನಲಿಯುತ್ತ ನಾನು ನಲಿಯುತ್ತ ಬಾರೆ. ಪ್ರಿಯರ ಮಣಿ
ಪ್ರಾಣೇಶ್ವರ, ವಸಂತದ ಬಳ್ಳಿಯು ಯೌವನ ಬಾಳಿನ ವಂಬಾಳೆ ಪ್ರೀತಿಯು ಬಾಡದ ಮಾಲೆ. ಅದರ ಯೌವನ ಬಾಳಿನ ವಂಬಾಳೆ ಪ್ರೀತಿಯು ಬಾಡದ ಮಾಲೆ, ನಲ್ಮೆಯ ನೀಡುವ ಪ್ರೇಮದ ಬಾಲೆ. ನಲ್ಮೆಯ ನೀಗುವ ಪ್ರೇಮದ ಬಾಲೆ, ಒಲವೇ ಸುಖದ ಒಯ್ಯಾಲೆ, ಒಲವೇ ಸುಖದ ಒಯ್ಯಾಲೆ. ಪ್ರಿಯರಮಣಿ ಬಾಮಾರು, ಪ್ರಿಯರಮಣಿ ಬಾಮಾರು, ಅರ್ಧದಿ ನಾವು ನಲಿಯುವ ಪ್ರಿಯರಮಣಿ. ವಸಂತದ ಬಳ್ಳಿಗಳು ದಿನದಿನವೂ ದಿನದಿನವೂ ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನು ನೆಲೆಸುವು. ಆ ಪಕ್ಷಿಗಳು ಹೊಸ ಹೊಸ ಗಾನದಿಂದ ಸೃಷ್ಟಿಕರ್ತನನ್ನು ಆರಾಧಿಸುವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನದಿನವೂ ಹೊಸ ಹೊಸದಾದ ಗಾನದಿಂದ ಸೃಷ್ಟಿಕರ್ತನನ್ನು ಆರಾಧಿಸುವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನದಿನವೂ ಹೊಸ ಹೊಸ ಗಾನದಿಂದ ಹೊಸ ಹೊಸ ಗಾನದಿಂದ ಜಗತ್ತನ್ನು ಕಾಣುವನು. ಉತ್ತರ: ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವು ಹಾಗೆ ಪ್ರೇಯಸಿ. ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ, ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆ ದಿನ ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸಬೇಡಿ. ಪ್ರೇಮದ ವಿಷಯದಲ್ಲಿ ತಾವು ಮಹಾಪಂಡಿತನಂತ ಮೈಚ್ಛಿಂತೆ ಆಗಿದೆಯಾ? ದೇವರು ಪ್ರಸನ್ನಾಗಿ ತನ್ನ ಪಾಶದ ಸ್ಥಾನವಿತ್ತು. ಬಾ, ಇಲ್ಲೇ ಕುಳಿತುಕೋ. ಪ್ರಾಣೇಶ್ವರ, ಇದೇಕೆ ಸ್ವಾಮಿ ಇಂಥ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ? ಪ್ರಾಣೇಶ್ವರ, ಪ್ರಾಣೇಶ್ವರಿ, ಏನೋ ಜುಮ್ಮೆನ್ನಿತು ತನುವು, ಬೆಚ್ಚಿತು ಮನವು, ಏಕೋ ಕಾಣೆನು ಎಂತೋ
ಕೋಗಿಲೆ ನಿನಗೆ ಏನ ನೀಡಲೆ ಮುದ್ದು ಕೋಗಿಲೆ ನಿನಗೆ ಆಹಾ. ಏನ ನೀಡಲೆ ಪ್ರಾಣೇಶ್ವರ ಹೃದಯ ಸಾಮ್ರಾಜ್ಯದ ರಾಣಿಯೋ ನೀ ಗಾನ ಸೌಂದರ್ಯದ ಕುಣಿಸಿದ್ದೆ ಅಣಿಸಿದ್ದೆ ನಾಟ್ಯದಿಂದಲೇ ಕುಣಿಸಿದ್ದೆ ಕಣಿಸಿದ್ದೆ ನಾಟ್ಯದಿಂದಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಗೆಜ್ಜೆಯ ಕಾಲಿನ ನಾದದಲ್ಲಿ ಗಲ್ ಗಲ್ಲೆಂದು ಕೇಳುತ್ತಿದೆ ಈ ಪ್ರೇಮ ಸಂಗ್ರಮ ಆ ಗೆಜ್ಜೆ ನಾದಕ್ಕೆ ನನ್ನ ಮನದ ಉಳಿದರು ಮದನ ಉತ್ತರ ಪ್ರಾಣೇಶ್ವರ ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ ಈ ಪ್ರೇಮ ಸಂಗ್ರಮಕ್ಕೆ ಸ್ವರ್ಗ ಸೋಪಾನ ಲಲಲಲಲ. ಆ, ಆ. ಪ್ರಾಣೇಶ್ವರ ಗಣೇಶ್ವರಿ ಮುಂದಕ್ಕೆ ಹೇಳಿ ಸ್ವಾಮಿ ಹೃದಯ ರಾಜನೇ ಪ್ರಾಣೇಶ್ವರ ಗಣೇಶ್ವರಿ ಹಾಡಿ ಪ್ರಿಯ ಬರುವುದಿಲ್ಲ ಸ್ವಾಮಿ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ ಹೃದಯ ಸಾಮ್ರಾಜ್ಯದ ರಾಣಿಯೋ ನೀ ಹೃದಯ ಸಾಮ್ರಾಜ್ಯದ ರಾಣಿಯೋ ನೀ ಕುಣಿಸಿದೆ ಕಣಿಸಿದೆ ನಾಟ್ಯದಿಂದಲೇ ಕುಣಿಸಿದೆ ಕಣಿಸಿದೆ ನಾಟ್ಯದಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲಿ ಮುದ್ದು ಕೋಗಿಲೆ ನಿನಗೆ ಏನು ಹೇಳಲಿ
ಪ್ರಿಯಕರು ಸಂತೋಷವಾಯಿತು ಪ್ರಿಯ. ಪ್ರಾಣೇಶ್ವರಿ ಸಂತೋಷವಾಯಿತು ಸ್ವಾಮಿ. ಆಯಿತು, ಸಂತೋಷ. ನಿಜವೇ ಪ್ರಿಯ? ನಿಜವಾದ ನಮ್ಮ ಈ ಸಂಗಮಕ್ಕೆ ಪ್ರೇತಮ, ನಮ್ಮ ಈ ಸಂಗಮಕ್ಕೆ ಆಸದ್ದೆ ಸೋಪಾನ. ಪ್ರಾಣೇಶ್ವರಿ ಪ್ರಾಣೇಶ್ವರ, ಈ ದಿನ ನಾನೊಂದು ಮಹತ್ವದ ಕಾರ್ಯವನ್ನು ಸಾಧಿಸಬೇಕಾಗಿದೆ. ನಿನ್ನ ಪ್ರೇಮದ ಅರವಣೆಯನ್ನು ಸಮ್ಮತಿಸಲು ನನಗೆ ಸಮಯವಿಲ್ಲ. ಪ್ರಾಣೇಶ್ವರ, ಈ 4 ದಿನಗಳಿಂದಲೇ ಯುದ್ಧದಲ್ಲಿ ನಿರಕ್ತನಾಗಿದೆ. ಈ ದಿವಸವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಉತ್ತರ ಪ್ರಾಣೇಶ್ವರ, ಉತ್ತರ ತುಂಬಿದ ಬಯಕೆ ಕನಸಾಗಿ ಕಾಡುವುದೇಕೆ? ಮನದಾಸ ತುಂಬಿದ ಬಯಕೆ ಕನಸಾಗಿ ಕಾಡುವುದೇಕೆ? ವಿಧಿ ಅಂಜಿಕೆ ಮಧುಮಂದಕ್ಕೆ ಬಾರು ನನ್ನ ಪ್ರೇಯಸಿ ಮೆಲ್ಲುಚಿವೆ ಸರಿದಾನ ದ್ರೋಣರ ಚಕ್ರವನ್ನು ದ್ರೋಣರ ಚಕ್ರವನ್ನು ಭೇದಿಸಲು ವಿದೇಶರು ರಾಜೇಂದ್ರರ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿನ ನನ್ನನ್ನು ತಡೆಯಬೇಡ. ನನ್ನನ್ನು ನಗುಮುಖದಿಂದ ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರು ವಿವಾಹ ಕಾಲದಲ್ಲಿ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ರಂತೆ. ಹಾಗಾಗಿ ನಾನು ಈಗ ಸಹಾಯಕಳಾಗುವೆನು ಪ್ರಿಯ. ಉತ್ತರ ಆ ದಿನ ತಾಯಿ ಉಪಾಯವಿಲ್ಲದಲ್ಲಿ ಹಸ್ತಾಧಾರಣೆ ಮಾಡಬೇಕಾಯಿತು.
ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಪ್ರಾಣೇಶ್ವರ, ಉತ್ತರ ಯುದ್ಧಕ್ಕಾಗಿ ಹೊಸಬಿಲ್ಲನ್ನು ತನ್ನಂತಿದೆ, ಇದನ್ನೊಂದು ಸಾರಿ ಎದೇರಿಸಿ ನೋಡಲೆ. ಬಿಡು ಉತ್ತರ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಇದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಈ ಹೂಗಳನ್ನು ಎದೇರಿಸಲಿ ಪ್ರಿಯ, ಏರಿಸಿ. ಎದೇರಿಸಲಿ. ಓ ಏರಿಸಿ. ಎದೇರಿಸಲಿ ಸ್ವಾಮಿ. ನೀವು ಇರುವುದಿಲ್ಲವೇ ಪ್ರಿಯ? ಪರವಾಗಿಲ್ಲವೇ? ಪರವಾಗಿಲ್ಲ. ವೀರಸಖಿ ಎಂದೀಗ ರಾರಾಜಿಸಿ ಉತ್ತರ. ಇದು ಉಪವಾಸದ ಸಮಯವಲ್ಲ, ಘೋರ ಎದ್ದು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದ ಸೃಷ್ಟಿಕರ್ತರನ್ನು ಇಬ್ಬರನ್ನು ತೋರ್ತಿದೆ. ಘೋರ ಎದ್ದು ನಿರ್ಮಿಸಿದ ವಿಧಾತನೇ ಬೇರೆ, ಆಸಪ್ರೇ ಗಾನಮಯ್ಯದ ಈ ಉತ್ತರ ನಿರ್ಮಿಸಿದ ವಿಧಾತನೇ ಬೇರೆ. ಉತ್ತರ ಪರಸ್ಪರ ಸಂಬಂಧವಿಲ್ಲ, ಎರಡು ವಿಭಿನ್ನ ಪ್ರಪಂಚಗಳು. ಉತ್ತರ ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರ ಉತ್ತರ ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾನಶೀಲಿಯಾದ ಒಬ್ಬ ಉತ್ತರ ನೋಡಿದೆ, ಈಗ ವೀರಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರ ನೋಡಿದೆ. ಹೋಗುತ್ತಾನ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನೀನು ಆ ಧರ್ಮವನ್ನು ಪಾಲನೆ ಮಾಡು. ಉತ್ತರ ಹಾಗಾದರೆ ಸಂತೋಷಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ನೀನು ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಿಯ. ಅಥವಾ ಪ್ರಚನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲೆ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರಿತನ ಭಾಗದ ಕರ್ತವ್ಯದಲ್ಲಿ ಸಾಹಸವದನೆಯಾಗಿ ನಿರ್ಮಿಸಿರುವಳು. ಉತ್ತರ ಉತ್ತರ ಆಹಾ, ನಾನು ನೋಡುತ್ತಿರುವುದೇನು? ಈಶ್ವರ ಸ್ವರ್ಣನ ಪುತಳಿಯಲ್ಲಿ ಶಶಿರದ ಮಾಧುರ್ಯ, ಮಲ್ಲಿಗೆ ಸಂಪಿಗೆಯಲ್ಲಿ ಗಂಧದ ಸಂಸಾರ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ. ಉತ್ತರ ಆರ್ಯವರ್ತದಲ್ಲಿ ನೀನು ನೀವು ಕ್ಷತ್ರಿಯ ರತ್ನ, ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತು. ಹಾಗಾದರೆ ನಿನಗೆ ಯಾವ ಗೌರವವಿಲ್ಲವೇ? ಈ ದಿನ ಎಷ್ಟೊಂದು ಜನ ವೀರಮಾತೆಯರು ವೀರಪತ್ನಿಯರು ತಮ್ಮ ದುಃಖವನ್ನು
ದುಃಖದ ಅವೇಗವನ್ನು ತಮ್ಮ ಹೃದಯದಲ್ಲಿ ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೊಳಿಸದೆ ಸಾಹಸ ಮುಖ್ಯರಾಗಿರು ಅವರಿಗೆ ಅವರ ಪತಿಪುತ್ರರಿಂದ ಬೆಳ್ಕೊಂಡಿರುವವರಿಗೆ ಯಾವ ಗೌರವ ಇಲ್ಲವೇ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿ ಮಣಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮನತಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣೆಯನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತು ಯಾರು? ಪುರುಷನ ಗೌರವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ಉತ್ತರ ಹಾಗಾದರೆ ಇಂದಿನ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಮಡಿದರೆ? ಪ್ರಾಣೇಶ್ವರ, ನನಗಾಗಿ ನೀನು ಸ್ವಲ್ಪ ದುಃಖಿಸುವುದಿಲ್ಲ? ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರು ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿಯ ಆಜ್ಞೆಗಳಿಗೆ ದೇವರ ಆಜ್ಞೆ ಅಂತಲ್ಲವೇ? ಉತ್ತರ ಜಾರಿದ ಭಾಷಿಸಿ ಮೂಡಿದ ತಂಗಾಳಿ ಬೀಸಿ ಬಂತು ಗಲ್ಲ. ಜೊತೆಯಾಗಿ ನದಿಯಂತೆ ಹರಿದಾಡುವ ವನದಲ್ಲಿ ಹಾಯಾಗಿ ಓಲಾಡುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಇರುಳೆಲ್ಲ ಆಡೋಣ ಸಂಗೀತವ. ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು. ನೀನು ಹಾಕಿದ ಪುಷ್ಪಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವೆನು.
ನಟ ಸಮಕ್ರಾಂತ ವಿಜಯ ವಿಜಯ ಜವದೊಳಿಸಿ ಜೈ ಮೆರವೇ ರಣಭುವಿಯ ಪರಿಯ ವಿಜಯ. ಪಾರ್ಥ ಪರಮಾತ್ಮ ಐತ ನಿವ ಬಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ ಐತ ನಿವ ಬಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ ತುಯಿನ ರೋಟಿ ಕೊಲ ಮಹಾದಿಮಿ ಕಿಲ. ಪಾರ್ಥ ತುಯಿನ ರೋಟಿ ಕುಲ ಮಹಾದಿಮಿ ಕಿಲ ಕೃಪ ಭರಿತ ಗುರು ವಿಜಯ ಪರಿಕಲಿತ ಕೃಪಾಂಬರಿತ ಗುರು ವಿಜಯ ಪರಿಕಲಿತ ವಿಜಯ ವಿಜಯ ಜವದೊಳಿಸಿ ಜೈ ಮೆರವೇ ರಣಭುವಿಯ ಪರಿಯ ವಿಜಯ. ಪಾರ್ಥ ಪರಮಾತ್ಮ ಭಯ ಸೈನ್ಯಗಳು ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು ಮಿತ್ರ. ನನ್ನೊಂದಿಗೆ ಹೋರಾಡಲು ಸಿದ್ಧವಾಗಿರುವ ಈ ವೀರ ಯೋಧರನ್ನು ಒಂದು ಬಾರಿ ತೋರಿಸು. ನಿಚ್ಚೆ ಪಾರ್ಥ. ಇತ್ತ ನೋಡು ಅರ್ಜುನ, ಕೌರವರ ಸಮೇತವಾದ ಸೈನ್ಯವು ಚದುರಂಗ ಸಮೇತವಾದ ಸಾಗರದಂತೆ ಉನ್ಮಿಲಿತವಾದ ಕಾಣುತ್ತಿರುವುದು. ಅರ್ಜುನ ಇತ್ತ ನೋಡು, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೈನ್ಯವನ್ನು ರಚಿಸುತ್ತಿರುವನು. ಅವರ ಹಿಂದೆ ಶಕುನಿಯು ನಿಂತಿರುವನು. ಅವರ ಬಲಗಡೆ ಒಂದೇ ವಿಧವಾದ ರಥದಲ್ಲಿ ಕುಳಿತಿರುವವರೇ ಕೌರವೇಶ್ವರನ 99 ಮಂದಿ ಸಹೋದರರು. ಆ ಸಮೂಹದಲ್ಲಿ ಆ ದುರ್ಯೋಧನ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ದ್ರೋಣರು ಮುಂದೆ ನಿಂತಿರುವರು. ದ್ರೋಣರ ಪಕ್ಕದಲ್ಲಿ ವಲ್ಕಲ ದಾರಿಯಾಗಿ ಕುಳಿತಿರುವ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಶೋಭಾಶಿವಿತವಾದ ರಥದಲ್ಲಿ ಕುಳಿತಿರುವವ ಪುರುಷೋತ್ತಮನೇ ಭೀಷ್ಮನು. ಆತನು ನಿನಗೆ ಪಿತಾಮಹನು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆತನಿಗೆ ವಂದಿಸು ಪಾರ್ಥ. ಆಗಲಿ ಪರಮಾತ್ಮ. ಭೀಷ್ಮ ಕುರು ಪಿತಾಮಹನಿಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಈಗ ನನ್ನ ಜೀವನದಲ್ಲಿ ಎಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲದಾದರೆ ಅರ್ಜುನನ ಪತನವೋ ಅಥವಾ ಉದ್ಧಾನವೋ ಒಂದೂ ತಿಳಿಯದು ಪರಮಾತ್ಮ. ಏಕೆ, ಏನಾಯಿತು ಅರ್ಜುನ? ಏಕೆ ವಿಚಲಿತನಾಗಿರುವೆ? ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ಚಾರುತ್ತಿದೆ ಗಾಡಿವ ಸೊಲುತ್ತಿದೆ ಕೈಗಾಲು, ಚಾರುತ್ತಿದೆ ಗಾಂಡೇವ ಸೊಲುತ್ತಿದೆ ಕೈಗಾಲು, ಚಾರುತ್ತಿದೆ ಗಾಂಡೇವ ಸೊಲುತ್ತಿದೆ ಕೈಗಾಲು. ಪರಮಾತ್ಮ ಚಾರುತ್ತಿದೆ ಗಾಂಡೇವ ಸೊಲುತ್ತಿದೆ ಕೈಗಾಲು. ಮತಿಹಿನ ನಾನಾದೆ ಪದವ ತೋರಿಸೋ ಮೋನ, ಮತಿಹಿನ ನಾನಾದೆ ಪದವ ತೋರಿಸೋ ಮೋನ. ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ಕುರುಬಾದವರ ಶಿರಸೆ ದಿಸೆನ. ಪರ್ವತ ಕುರುಬಾದವರ ಶಿರಸೆ
ಪಾತಗಿ ನಾನಾದೆ ಪರಮಾತ್ಮ ಅಲ್ಪ ಭೋಗವ ಬಯಸಿ ಪಾತಗಿ ನಾನಾದೆ ಸಮರದಿ ಸೆಣೆ ಸಾಡನ ಕೃಷ್ಣ ಸಮರದಿ ಸೆಣೆ ಸಾಡನ ಕೃಷ್ಣ ಸಮರದಿ ಸೆಣೆ ಸಾಡನ ಸೆಣೆ ಸಾಡನ ಸೆಣೆ ಸಾಡನ ಏನು ಹೇಳಲಿ ಪರಮಾತ್ಮ, ನನ್ನ ಕೈಕಾಲುಗಳು ಸೋಲುತ್ತಿದೆ, ಖಾಂಡಿರವು ಜಾರಿ ಹೋಗುತ್ತಿದೆ, ಮುಖವು ಬಾಡಿಗಿರುವುದು, ನಾಲಿಗೆಯು ಒಣಗುತ್ತಿದೆ, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಇವರೆಲ್ಲ ನನ್ನ ಬಂಧು ಬಾಂಧವರು, ಗುರು ಹಿರಿಯರು. ಇವರಲ್ಲಿ ಎಷ್ಟೋ ಜನರ ಪವಿತ್ರ ವಂಶದ ರಕ್ತ ಓರಿಯುತ್ತರು ನಾನು ಮರೆತಿಲ್ಲ. ಇವರ ಮೇಲೆ ಬಾಣವನ್ನು ತೊಡುವುದೇ ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಇವರನ್ನೆಲ್ಲ ವಧೆ ಮಾಡಿ ರಾಜ್ಯವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ ಪರಮಾತ್ಮ. ರಥವನ್ನು ತಿರುಗಿಸು, ನನಗೆ ಯುದ್ಧವೇ ಬೇಡ. ಅರ್ಜುನ, ಇಂತಹ ಕಲ್ಮಶ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಹುಟ್ಟಿ ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ. ಅರ್ಜುನ, ಬೇಡ ಮಾಧವ ಬೇಡಿಕೊಂಡೆ ದೇವ, ಬೇಡ ಮಾಧವ ನುಡಿಯೋಳು ನಾನು ಕೆಡ ಬಯಸಲಾರೆ ದೇವ, ನುಡಿಯೋಳು ನಾನು ಕೆಡ ಬಯಸಲಾರೆ ದೇವ, ಬೇಡ ಮಾಧವ ಬೇಡಿಕೊಂಡೆ ದೇವ, ಬೇಡ ಮಾಧವ. ನೋಡು ನೋಡು ಪಾರ್ಥ ಹೇಳಿದ ನಡಿದೆ, ನೋಡು ನೋಡು ಪಾರ್ಥ. ಗಡದಿಂದ ಚರಮ ಓಡು ನೀನು ಬೇಗ. ಅರ್ಜುನ, ಪರಮಾತ್ಮ. ಗಡದಿಂದ ಚರಮ ಓಡು ನೀನು ಬೇಗ. ನೋಡು ನೋಡು ಪಾರ್ಥ ಹೇಳಿದ ನಡಿದೆ, ನೋಡು ನೋಡು ಪಾರ್ಥ. ಕರ್ದಿ ಗಾಂಡಿವೆಯ ದರ್ಸಲಾರೆ ದೇವ, ಕರ್ದಿ ಗಾಂಡಿವೆಯ ದರ್ಸಲಾರೆ ದೇವ, ನರ್ಕಂಬಾಗಿಯಾಗಿ ನರ್ಲಾರೆ ದೇವ. ಬೇಡ ಮಾಧವ ಬೇಡಿಕೊಂಡೆ ದೇವ, ಬೇಡ ಮಾಧವ. ಆದಿಯಿಂದ ಅಂತ್ಯ, ಆದಿಯಿಂದ ಅಂತ್ಯ ಮಧ್ಯದಲ್ಲಿ ಮೋದ. ಅರ್ಜುನ, ಆದಿಯಿಂದ ಅಂತ್ಯ ಮಧ್ಯದಲ್ಲಿ ಮೋಗ. ಚರವ ಓಡು ನೀನು, ಚರವ ಓಡು ನೀನು. ನೋಡು ನೋಡು ಪಾರ್ಥ ಹೇಳಿದ ನಡಿದೆ, ನೋಡು ನೋಡು ಪಾರ್ಥ. ಒಂದು ಸಾರಿ ಕುರುಸೈನ್ಯದ ಕಡೆಗೆ ದೃಷ್ಟಿ ಇಟ್ಟು ನೋಡು. ಭೀಷ್ಮನು ನನಗೆ ಪಿತಾಮಹನು, ಆಚಾರ್ಯ ದ್ರೋಣರು ಹಸ್ತ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುವು. ಇವರ ಮೇಲೆ ಬಾಣವನ್ನು ತೊಡುವುದೇ ಗುರುವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರು. ಇವರೆಲ್ಲರನ್ನು ವಧೆ ಮಾಡಿ ರಾಜ್ಯವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ ಪರಮಾತ್ಮ. ಅರ್ಜುನ, ಯಾರನ್ನು ಯಾರು ವಧಿಸುವರು? ಅಳುವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಾಕಿ ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ ಅಷ್ಟೇ.
ಆತ್ಮದ ನಾಶವಲ್ಲ. ಪಂಡಿತನಾದವನು ಅದರ ಸಲುವಾಗಿ ಎಂದಿಗೂ ದುಃಖಿಸುವುದಿಲ್ಲ. ಭೀಷ್ಮ ದ್ರೋಣರು ಹಿಂದೆ ಅನೇಕ ಬಾರಿ ಜನ್ಮಗ್ರಹಣ ಎತ್ತಿರುವರು, ಮುಂದೆಯೂ ಜನಿಸುವರು. ಹುಟ್ಟಿದವನಿಗೆ ಮರಣವು ಮೊದಲೇ ನಿಶ್ಚಯವಾಗಿರುವುದು. ಆಗಬೇಕಾಗಿರುವುದಕ್ಕೆ ಮೂಡದಂತೆ ಚಿಂತಿಸಬೇಡ. ಈ ದೌರ್ಬಲ್ಯವನ್ನು ಜಯಿಸಿ ಯುದ್ಧಕ್ಕೆ ಸಿದ್ಧನಾದ ಪಾರ್ಥ. ಪರಮಾತ್ಮ. ಅರ್ಜುನ, ಜನಾರ್ದನ ಜನಾರ್ದನ ದೀನೋದಾರಿ ಬೇಡವಯ್ಯ ಕದನ, ಅರಿ ಬೇಡವಯ್ಯ ಕದನ. ಕೊಲ್ಲಲಾರೆನು ನಾ ಕುಲ ಬಾಂಧವರ, ಕೊಲ್ಲಲಾರೆನು ನಾ ಕುಲ ಬಾಂಧವರ, ಕೊಲ್ಲಲಾರೆನು ನಾ ಗುರು ಹಿರಿಯರನ, ಕೊಲ್ಲಲಾರೆನು ನಾ ಗುರು ಹಿರಿಯರನ. ಜನಾರ್ದನ ಜನಾರ್ದನ ದೀನೋದಾರಿ ಬೇಡವಯ್ಯ ಕದನ, ಅರಿ ಬೇಡವಯ್ಯ ಕದನ. ಭೀಷ್ಮರಾದರು ಭೂಮಿಗೆ ಶ್ರೇಷ್ಠರು, ಭೀಷ್ಮರಾದರು ಭೂಮಿಗೆ ಶ್ರೇಷ್ಠರು, ದ್ರೋಣರಾದರು ಬಾಣದ ಗುರುವು, ದ್ರೋಣರಾದರು ಬಾಣದ ಗುರುವು. ಜನಾರ್ದನ ಜನಾರ್ದನ ದೀನೋದಾರಿ ಬೇಡವಯ್ಯ ಕದನ, ಅರಿ ಬೇಡವಯ್ಯ ಕದನ. ಪರಮಾತ್ಮ, ಯುದ್ಧದ ಹೆಸರಿದ್ದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಮಾರ್ಗವೂ ಇಲ್ಲವೋ? ಈ ದಿವ್ಯವಾಣಿಯಿಂದ ಎಚ್ಚರಿಸುತ್ತಿರುವ ನೀನೇನು? ನಿನ್ನ ನಿರ್ದಿಷ್ಟ ಕರ್ಮವೇನು? ಉತ್ತರ ಕರುಣಿಸು ಮಹಾಮಹಿಮ, ಉತ್ತರ ಕರುಣಿಸು. ಅರ್ಜುನ, ನಾವಿಬ್ಬರು ಅನೇಕ ಬಾರಿ ಇಹಲೋಕದಲ್ಲಿ ಜನ್ಮವೆತ್ತಿರುವೆವು, ಮುಂದೆಯೂ ಜನಿಸುವೆವು. ನಾನು ಜನ್ಮದಾತನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವಾಗುವುದು, ಅಧರ್ಮದ ಉದ್ಧಾರವಾಗುವುದು, ಆಗ ಈ ಭೂಮಿಯಲ್ಲಿ ಜನ್ಮಗ್ರಹಣ ಎತ್ತುವೆನು. ಸಜ್ಜನರ ಪಾಲನೆಯೇ ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆಯೇ ನನ್ನ ಮುಖ್ಯ ಉದ್ದೇಶಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ಅದನ್ನು ತಿಳಿಯುವ ಬಗೆಯಾಗಿ ಉತ್ತರ ಕರುಣಿಸು ಮಹಾಮಹಿಮ, ಉತ್ತರ ಕರುಣಿಸು. ಅರ್ಜುನ, ನಾನು ಮಾಯಾರೂಪಿ ಸರ್ವ ಪ್ರಪಂಚವನ್ನು ಧಾರಣೆ ಮಾಡಿರುವೆನು. ಜಲರೂಪದಿಂದ ಪ್ರಾಣಿಗಳೇ ಜೀವವನ್ನು ಕೊಡುವೆನು, ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವಂತೆ ಚಲಿಸುವೆನು. ಸೂರ್ಯ ಚಂದ್ರರ ಕಾಂತಿಯು ನನ್ನದು. ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನೂ ಆಗಿರುವ ನನ್ನ ವಿಭೂತಿಗಳು ಅನಂತ, ಅಗಣ್ಯ, ಅಮೋದ. ಅದರಲ್ಲೊಂದು ಅಂಶದಿಂದ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವುದು ಪಾರ್ಥ. ಹಲೋ ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಃ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಸಂಭವಾಮಿ ಯುಗೆ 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 ಯುಗೆ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿದ್ದರು. ತದಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನಾಗಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರವಾಗಿ ಆಗಿರುವ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ನಾನು ಪೋಷಣೆ ಮಾಡುವೆನು. ನನ್ನ ಉದರಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶೀಲನಾಗು ಪಾರ್ಥ. ಎಂತ ಭಯಾನಕ ರೂಪ ಇದು! ಹೇ ಪ್ರಭು, ಚರಣರ ಪೊರೆಯೋ ದೀನರ ನಿಧಿಯೇ. ಪರಮಾತ್ಮ, ಚರಣರ ಪೊರೆಯೋ ದೀನರ ನಿಧಿಯೇ. ದಾರಿ ಕಾಣದೆ ನೋನು ಬಳಲಿದೆ. ಪರಮಾತ್ಮ, ದಾರಿ ಕಾಣದೆ ನೋನು ಬಳಲಿದೆ. ಶಾಂತಿಯ ಕರುಣಿಸಯ ರಾಧಾ ರಮಣ, ಮುಕುತಿಯ ಕರುಣಿಸಯ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದೆ, ಜೋಡಿಸಿ ಕರಗಳ ಬೇಡುವೆ ಚರಣದೆ. ಮಾಡು ಕೃಪೆಯನೋ ಪಾಮರನೇ ನೋಳು, ಮಾಡು ಕೃಪೆಯನೋ ಪಾಮರನೇ ನೋಳು. ಭೀಕರ ರೂಪದ ಬೇಗೆಯ ಸಹಿಪೆನೋ, ಭೀಕರ ರೂಪದ ಬೇಗೆಯ ಸಹಿಪೆನೋ. ಶರಣರ ಪೊರೆಯೋ ದೀನರ ನಿ ಎಲ್ಲ ನಿಂತ್ಕೊಳ್ಳೋದಿದ್ರಲ್ಲಿ ವಿಜಯ ವಿಜಯ ಜವದೊಳಿತಿ ಜೈ ಮೆರವಿ ರಣಭೂಮಿಯ ಪರಿಜಯ ವಿಜಯ. ಪರಮಾತ್ಮ, ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾರಥಿಕ ಬಹುಪದಾನಿ ಪರಿಣುತ, ಮಹಾರಥಿಕ ಬಹುಪದಾನಿ ಪರಿ ಮಹಾಪ್ರೋರಿ ಪಟ ಸಮಕ್ರಾಂತ ವಿಜಯ ವಿಜಯ. ಜವದೊಳಿತಿ ಜೈ ಮೆರವೆ ರಣಭುವಿಯ ಪರಿಯ ವಿಜಯ. ಅರ್ಥ ಪರಮಾತ್ಮ, ಐತ ನಿವ ಭಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ.
ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು ಮಿತ್ರ. ನನ್ನೊಂದಿಗೆ ಹೋರಾಡಲು ಸಿದ್ಧವಾಗಿರುವ ಈ ವೀರ ಯೋಧರನ್ನು ಒಂದು ಬಾರಿ ತೋರಿಸು. ನಿನ್ನಿಚ್ಛೆ ಪಾರ್ಥ. ಭೀಮಸೇನ, ದುರ್ಯೋಧನನು ಸರೋವರದಲ್ಲಿ ಅಡಿಗೆಗೆ ಕುಳಿತಿರುವನು. ನೀನು ಕೂಗಿದರೆ ಹೊರಗೆ ಎದ್ದು ಬರುವನು. ಎಲ್ಲೋ ದುರ್ಯೋಧನ, ನಿನ್ನ ಅಕ್ಷಾಣಿ ಸೈನ್ಯ ನಾಶವಾಯಿತು. ನಿನಗಾಗಿ ನಿಟ್ಟಿಸಲು ಬಿಡದೆ ಭೀಷ್ಮ, ದ್ರೋಣ, ಕರ್ಣ, ಸಯೇಂದ್ರ ಮಹಾರಥಿಕರು ನಿನಗಾಗಿ ಪ್ರಾಣ ಬಿಟ್ಟಿರುವರು. ಈ ಸರೋವರದಲ್ಲಿ ಅಡಗಿ ಕುಳಿತಿರುವೇನು? ಎದ್ದು ಬಾರವರೆಗೆ. ದ್ರುಕೋದರ, ನಾಗಿ ಎದರಿ ಅಡಗಿ ಕುಳಿತಿರಲಿಲ್ಲವಲೋ? ಎಲ್ಲವೋ ದ್ರುಕೋದರ, ಕೊನೆಗಾಲ ಯುದ್ಧ ಮಾಡುವ ಸಲುವಾಗಿ ಕ್ಷಣಕಾಲ ವಿಶ್ರಾಂತಿ ಬಯಸಿದರಷ್ಟೇ. ನಿಲ್ಲು ಮದ ಅಂದ. ದುರಾತ್ಮನೆ ಕಠೋರ ಕೂಳ ಏಡಿಯೇ, ಮದಾಂಧನೆ ದುರಾತ್ಮನೆ ಕಠೋರ ಕೂಳ ಏಡಿಯೇ, ಮದಾಯುದ್ಧದಿಂದ ನಿನ್ನ ಸೊಕ್ಕ ಮುರಿಯುವೆ. ಗದಾಯುದ್ಧದಿಂದ ನಿನ್ನ ಸೊಕ್ಕ ಮುರಿಯುವೆ. ಮದಾಂಧನೆ ದುರಾತ್ಮನೆ ಕಠೋರ ಕೂಳ ಏಡಿಯೇ, ಮದಾಂಧನೆ ದುರಾತ್ಮನೆ ಕಠೋರ ಕೂಳ ಏಡಿಯೇ. ಎಲ್ಲ ನಿಲ್ಲುವ ಅಂದಾಗದ ಯುದ್ಧಕ್ಕೆ, ಎಲ್ಲ ದುರ್ಯೋಧನ ಯುದ್ಧಕ್ಕೆ. ಎಲ್ಲವೋ ಭೀಮ, ಎಲ್ಲವೋ ಭೀಮ, ನನ್ನನ್ನು ಜಯಿಸುವುದಾದರೆ ಸಕಲ ಪರಿವೇಷ್ಟಿತ ಸಂಪತ್ತು ನಿನ್ನದಾಗುವುದು. ಎಲ್ಲೋ ದುರ್ಯೋಧನ, ಯುದ್ಧವನ್ನು ಜಯಿಸಿದ್ದೆ ಆದರೆ ಸಕಲ ಸಂಪತ್ತು ನಿನ್ನದಾಗುವುದು. ನಿಲ್ಲು ಯುದ್ಧಕ್ಕೆ. ನೋಡಿದ್ಯಾ ಕೃಷ್ಣ, ನಿನ್ನ ಭೀಮನಗತಿ ಏನಾಯ್ತೆಂದು. ಕೃಷ್ಣ, ಭೀಮಸೇನ, ತೊಡೆ ತಟ್ಟಿ ಕಾಳಗ ಮಾಡು. ಈಗ ಜ್ಞಾಪಕವಾಯಿತು.
ಎಷ್ಟಾದರೂ ನಿನ್ನ ಸೊಪ್ಪು ಮುಗಿದಿಲ್ಲವೇ ಎಲ್ಲವರ ಅಂದಗದ ಇದ್ದಕ್ಕೆ ಶ್ರೀ ಧರ್ಮರಾಯನಿಗೆ ಧರ್ಮರಾಯನಿಗೆ ಧರ್ಮರಾಯ